ಇದು ಪರ್ಮಿಷನ್ ಯಾರು ಕೊಟ್ಟಿದ್ ನಿಮಗೆ ಈ ತರ ಎಲ್ಲ ಮಳೆ ಹೊಡೆಯೋದಕ್ಕೆ ಹೌ ಟು ಪರ್ಮಿಷನ್ पहले से ऐसा ಕರ್ಸಿ ಮಿಸ್ತಿನ ಕರ ಆತ್ಮೀಯ ಮಿತ್ರರೇ ನಮಸ್ಕಾರ ನೋಡಿ ಎಷ್ಟು ಅನ್ಯಾಯವಾಗಿದೆ ಮನುಷ್ಯರಿಂದ ಈ ವೃಕ್ಷಕ್ಕೆ ಇಂದು ಬೆಳಗ್ಗೆ ಕೆಲಸದ ನಿಮಿತ್ತ ಹೊರಗಡೆ ಹೊರಟಾಗ ಕಣ್ಣಂತ ದೃಶ್ಯ ಇದು ತುಂಬಾ ಮನಸ್ಸಿಗೆ ನೋವಾಗಿ ಕೆಲಸ ಮಾಡುತ್ತಿದ್ದಂತ ಈ ಕಾರ್ಮಿಕರಲ್ಲಿ ಕೇಳಿದೆ ನೀವು ಯಾರು ಇದು ಪರ್ಮಿಷನ್ ಕೊಟ್ಟಿದ್ದು ಈ ತರ ಬೃಹತ್ತಾದಂತ ಮರಕ್ಕೆ ಈ ತರ ರಾಡ್ ಗಳನ್ನು ಹೊಡೆದಿದ್ರಲ್ಲ ಅಂತ ಕೇಳಿದಾಗ ಅವರು ಹಿಂದಿ ನನಗೆ ಹಿಂದಿ ಬರೋದಿಲ್ಲ ಕನ್ನಡ ಬಿಟ್ಟರೆ ನನಗೆ ಬೇರೆ ಭಾಷೆ ಬರೋದಿಲ್ಲ ಆದರೆ ನನ್ನ ಅಂತರಾಳದ ಭಾವನೆಯನ್ನ ನಾನು ಏನು ಹೇಳ್ತಿದ್ದೀನಿ ಅಂತ ಹೇಳಿದಂತ ಭಾವನೆಯನ್ನ ಅರ್ಥ ಮಾಡಿಕೊಂಡಂತ ಈ ಯುವಕ ತಕ್ಷಣ ಕಾರ್ಯಪ್ರವೃತ್ತನಾದ ತುಂಬಾ ಖುಷಿ ಆಯಿತು ನನಗೆ ನೋಡಿ ಹೇಳ್ತಿದ್ದಾನೆ ನನ್ನ ಭಾಷೆ ಅರ್ಥ ಆಗ್ತಿಲ್ಲ ಆದರೆ ನನಗೆ ಅರ್ಥ ಆಗ್ತಿದೆ ಅಂತ ಹೇಳ್ತಿರೋದು ನಮಗೆ ಮಳೆ ಹೊಡೆದ್ರೆ ಎಷ್ಟು ನೋವಾಗುತ್ತೆ ನನಗೆ ಅರ್ಥ ಆಗ್ತಿದೆ ಅಂತ ಅವನು ಆಕ್ಷನಲ್ಲಿ ತೋರಿಸ್ತಾ ತುಂಬ ಖುಷಿ ಆಯಿತು ಅವನ ಸಂವೇದನೆಯನ್ನು ನೋಡಿ ನನಗೆ ಗೊತ್ತಿರಲಿಲ್ಲ ಇದು ತಪ್ಪಾಗಿದೆ ಅನ್ನೋ ರೀತಿಯಲ್ಲಿ ಆ ಕೆಲಸದವ್ರನ್ನೆಲ್ಲ ಅವ್ರ ಜೊತೆ ಕೆಲಸ ಮಾಡೋವಂಥವ್ರನ್ನೆಲ್ಲ ಕರೆಸಿ ತಕ್ಷಣ ರಿಮೂವ್ ಮಾಡ್ದ ನಮ್ಗೆ ಇದು ಬೇಕಾಗಿರೋವಂಥದ್ದು ನೀವು ವೃಕ್ಷಾರಕ್ಷ ಮಾಡಬೇಕು ಅಂದರೆ ಹಣ ಖರ್ಚು ಮಾಡಬೇಕಾಗಿಲ್ಲ ನೀವು ವೃಕ್ಷಾರಕ್ಷ ಮಾಡಬೇಕು ಅಂತಂದರೆ ನೀವು ಟೀಮ್ ಕಟ್ಟಬೇಕಾಗಿಲ್ಲ ನೀವು ವೃಕ್ಷಾರಕ್ಷ ಮಾಡಬೇಕು ಅಂದರೆ ನಿಮ್ಮ ಜೊತೆಗೆ ನೂರಾರು ಜನ ಬೇಕಿಲ್ಲ ನಿಮ್ಮಲ್ಲಿ ಒಂದು ಸಂವೇದನೆ ಜಾಗೃತವಾದರೆ ಸಾಕು ವೃಕ್ಷಗಳು ಸಂರಕ್ಷಣೆ ಆಗುತ್ತೆ ವೃಕ್ಷ ಯಾವತ್ತೂ ಭಿಕ್ಷೆ ಬೇಡೋದಿಲ್ಲ ನನ್ನ ಉಳಿಸಿ ಅಂತ ಯಾಕೆಂದರೆ ವೃಕ್ಷದಿಂದ ನಾವು ಭಿಕ್ಷೆಯನ್ನು ತಗೊತಿದ್ದೀವಿ ಒಂದು ಮರ ದಿನಕ್ಕೆ 4 ಕೋಟಿಯಷ್ಟು ಗಾಳಿಯನ್ನು ಉತ್ಪತ್ತಿ ಮಾಡುತ್ತೆ ನೋಡಿ ಆ ಮರಕ್ಕಾಗಿರುವಂತಹ ಅನ್ಯಾಯ ಒಂದಕ್ಕೂ 4 ಕೋಟಿ ಕೊಡುವಂತಹ ಆಕ್ಸಿಜನ್ ಮರಕ್ಕೆ ನಾವೆಷ್ಟು ಕ್ರೂರವಾಗಿ ಮನುಷ್ಯತ್ವವೂ ಮರೆತು ಈ ಮೊಳೆಗಳನ್ನು ರಾಡ್ಗಳನ್ನು ಹೊಡಿತೀವಿ ಇದೇನ್ ಮೊಳೆಯನ್ನು ಅಥವಾ ರಾಡನ್ನು ನನ್ನ ಮೈಗೆ ಒಡ್ಕೊಂಡಾಗ ಎಷ್ಟು ನೋವಾಗುತ್ತೆ ಅನ್ನೋ ಅರಿವು ನಮಗೆ ಬಂದುಬಿಟ್ರೆ ನಾವು ಯಾವತ್ತೂ ಈ ಥರ ಮರಗಳಿಗೆ ಮಾಡೋದಿಲ್ಲ ಇದು ನಿಮಗೆ 3 ನಿಮಿಷದಲ್ಲಿ ಈ ವಿಡಿಯೋ ಮುಗೀತಿದೆ ಆದರೆ ಈ ಕೆಲಸ ಪ್ರಾರಂಭ ಮಾಡಿ ಮುಗಿಸೋದಕ್ಕೆ 45 ನಿಮಿಷಗಳ ಕಾಲ ತೆಗೆದುಕೊಂಡಿದೆ ಈ 3 ರಾಡ್ಗಳನ್ನು ಓಪನ್ ತೆಗಿಲಿಕ್ಕೆ ಅರ್ಥ ಮಾಡಿಕೊಳ್ಳಿ ಎಷ್ಟು ಕಷ್ಟ ಇತ್ತು ಅಂತ ನೋಡಿ ಎಷ್ಟು ದೊಡ್ಡ ರಾಡು ಎಷ್ಟು ಉದ್ದವಾಗಿರುವಂತಹ ಚೂಪಾದಂತಹ ಆ ರಾಡನ್ನು ಹೊಡೆದಾಗ ಎಷ್ಟು ನೋವನ್ನು ತಿಂದಿರಬೇಕು ಆ ಮರ ತುಂಬ ಅನ್ಯಾಯ ನಾವು ಮನುಷ್ಯರಿಂದ ಮರಗಳಿಗಾಗ್ತಿರೋವಂಥದ್ದು ದಯಮಾಡಿ ನಿಮ್ಮಲ್ಲೆಲ್ಲರಲ್ಲೂ ವಿನಂತಿಸ್ಕೊತೀನಿ ನಿಮ್ಮ ಅಕ್ಕಪಕ್ಕ ಇರುವಂತಹ ವೃಕ್ಷಗಳನ್ನು ಸಂರಕ್ಷಣೆ ಮಾಡಿಕೊಳ್ಳಿ ವೃಕ್ಷಗಳನ್ನು ಉಳಿಸಿ ವೃಕ್ಷಗಳನ್ನು ಬೆಳೆಸಿ ಬೆಂಗಳೂರಿನಲ್ಲಿ ವೃಕ್ಷಗಳು ಕಮ್ಮಿ ಇದೆ ಬೆಂಗಳೂರು ರೆಡ್ ಝೋನ್ಗೆ ಬರ್ತಿದೆ ದಿನ ಬೆಳಗಾದರೆ ಸರ್ಕಾರ ಮೆಟ್ರೋ ಕಾಮಗಾರಿ ಅಂತ 1000 ಮರ ಅಲ್ಲೆಲ್ಲೋ ಕೆರೆ ನಿರ್ಮಾಣ ಅಂತ 1000 ಮರಗಳನ್ನು ಕಡಿತಾ ಬಂದರೆ ಇನ್ನು ಮುಂದಿನ ದಿನಗಳಲ್ಲಿ ಬೆಂಗಳೂರು ಅಪಾಯದಲ್ಲಿ ಸಿಕ್ಕಿಕೊಳ್ಳುವುದರಲ್ಲಿ ಯಾವ ಅನುಮಾನವೂ ಇಲ್ಲ ಮಿತ್ರರೇ ನೋಡಿ ಎಷ್ಟು ಅನ್ಯಾಯ ಆಗಿದೆ ನಮ್ಗೆ ಹೆಂಗೆ ಸ್ಕಿನ್ ಪ್ರಾಬ್ಲಮ್ ಆಗುತ್ತೆ ಸೇಮ್ ಮರಗಳಿಗೂ ಅದೇ ಥರ ಆಗುತ್ತೆ ನೋಡಿ ಆ ಕಣ್ಣೀರು ಆ ರಕ್ತ ಸವರಿ ಸವರಿ ಆ ಮರ ಎಷ್ಟು ಬೆಂದಿದೆ ಅಂತ ಇನ್ನಾದರೂ ಎಚ್ಚೆತ್ತುಕೊಳ್ಳೋಣ ನಮ್ಮ ವೃಕ್ಷಗಳನ್ನು ರಕ್ಷಿಸೋಣ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ಶ್ರೀ ಚರಣ ಸೇವಕ ವೃಕ್ಷರಕ್ಷಾ ತಂಡ ಬೆಂಗಳೂರು ನೋಡಿ ಆದರೂ ಇದೊಂದು ಮಳೆ ತೆಗಿಯೋಕ್ಕಾಗಲಿಲ್ಲ ನಮ್ಮ ಕೈಲಿ ತುಂಬ ಕ್ಷಮೆ ಅಮ್ಮ